ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೊಂದು ಕಷಾಯನ ಮಾಡಿ ತೋರಿಸ್ತಾ ಇದ್ದೀನಿ। ಈ ಒಂದು ಕರೋನಾ ವೈರಸ್ ಸಮಯದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಹೇಳುವಂತದ್ದು ಮನೆಯಲ್ಲಿ ಕಷಾಯ ಮಾಡ್ಕೊಂಡು ಕುಡೀರಿ ಅಂತ ಹೇಳಿಬಿಟ್ಟು, ಅದಕ್ಕೋಸ್ಕರ ಇವತ್ತು ನಾನೊಂದು ನಿಮಗೆ ಸಿಂಪಲ್ ಆಗಿ ಒಂದು ಕಷಾಯನ ಮಾಡಿ ತೋರಿಸ್ತೀನಿ। ಈಗ ಮೊದಲು ಸ್ಟವ್ ಮೇಲೆ ಒಂದು ಪಾತ್ರನ ಇಟ್ಕೊಂಡಿದ್ದೀನಿ। ಅದಕ್ಕೆ ಇವಾಗ ನಾವು ಕಾಫಿ ಕುಡಿತೀರಲ್ವ, ಆ ಥರ ಒಂದು ಗ್ಲಾಸಲ್ಲಿ 1 ಗ್ಲಾಸಷ್ಟು ನಾನಿಲ್ಲಿ ನೀರನ್ನ ಹಾಕ್ಕೊಂಡಿದ್ದೀನಿ। 1 ಗ್ಲಾಸಷ್ಟು ನೀರನ್ನ ಹಾಕಿರೋದ್ರಿಂದ ನಾವು ಅರ್ಧ ಗ್ಲಾಸಷ್ಟು ಕಷಾಯನ ಮಾಡ್ಕೋಬಹುದು। 2 ರಿಂದ 3 ಎಲೆಯಷ್ಟು ತುಳಸಿ, ಹಾಗೆ ಸಿಪ್ಪೆ ತೆಗೆದು ಜಜ್ಜಿ ಇಟ್ಕೊಂಡಿರುವಂಥ ಶುಂಠಿ, ಹಾಗೆ ಇಲ್ಲಿ ನಾನೊಂದು 4 ರಿಂದ 5 ಕಾಳು ಮೆಣಸನ್ನ ಹಾಕ್ತಾ ಇದ್ದೀನಿ। ನೀವು ಕಾಳು ಮೆಣಸು ಬದಲು ಕಾಳು ಮೆಣಸು ಪೌಡರ್ನು ಬೇಕಂದ್ರೆ ನೀವು ಉಪಯೋಗಿಸ್ಕೋಬೋದು। ಇದನ್ನು ಇವಾಗ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು। ಇವಾಗ ನೀವು ನೋಡಬಹುದು ಈ ನೀರು ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗಿದೆ ಅಂತ ಹೇಳಿಬಿಟ್ಟು, ಇದಕ್ಕೆ ಇವಾಗ ಒಂದು 1/2 ಟೀ ಸ್ಪೂನಷ್ಟು ನಾನಿಲ್ಲಿ ಬೆಲ್ಲ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ। ಬೆಲ್ಲ ಪೌಡರ್ ನಿಮಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನೀವು ಬೇಕಂದ್ರೂ ಹನಿ ಬೇಕಂದ್ರೂ ಉಪಯೋಗಿಸ್ಕೋಬೋದು। ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ। ಇವಾಗ ಇದು ಚೆನ್ನಾಗಿ ತಣ್ಣಗಾಗಿದೆ, ಇದನ್ನು ನಾನಿವಾಗ ಸೋದಿಸ್ಕೊತಾ ಇದ್ದೀನಿ। ನಾನು ಯಾವ ಗ್ಲಾಸಲ್ಲಿ ನೀರನ್ನ ಅಳತೆ ಮಾಡಿಕೊಂಡು ಹಾಕಿದೆ ಅದೇ ಗ್ಲಾಸಲ್ಲಿ ಇವಾಗ ನಾನು ಈ ಒಂದು ಕಷಾಯನ ಸೋದಿಸ್ಕೊತಾ ಇದ್ದೀನಿ। ನಾನು ಯಾವ ಗ್ಲಾಸಲ್ಲಿ ನೀರನ್ನು ಅಳತೆ ಮಾಡಿಕೊಂಡು ಹಾಕಿದ್ದೆ ಅದೇ ಗ್ಲಾಸಲ್ಲಿ ಇವಾಗ ನಾನು ಈ ಒಂದು ಕಷಾಯನ ಸೋದಿಸ್ಕೊಂಡಿದ್ದೀನಿ। ನಾನು ಹಾಕಿದ್ದು 1 ಗ್ಲಾಸಷ್ಟು ನೀರು, ಅದು ಇವಾಗ ಅರ್ಧ ಗ್ಲಾಸಷ್ಟು ಆಗೋ ಗಂಟ ನಾವು ಚೆನ್ನಾಗಿ ಕುದಿಸ್ಕೋಬೇಕು। ನಾವು ಕಷಾಯನ ಜಾಸ್ತಿ ಕುಡಿಯೋದಕ್ಕೆ ಆಗೋದಿಲ್ಲ, ಹಾಗಾಗಿ ನಾನು ಈ ರೀತಿಯಾಗಿ 1 ಗ್ಲಾಸಷ್ಟು ನೀರನ್ನ ಅರ್ಧ ಗ್ಲಾಸಷ್ಟು ಕಷಾಯ ಆಗೋ ರೀತಿಯಾಗಿ ತೋರಿಸ್ಕೊಟ್ಟಿದ್ದೀನಿ। ಈ ಕಷಾಯನ ನೀವು ದಿನಕ್ಕೆ 2 ಬಾರಿಯಾಗಿ ತಗೊಳ್ಳಿ। ಇವಾಗ ಈ ಕಷಾಯದಿಂದ ಏನೇನು ಉಪಯೋಗ ಅಂತ ನೋಡೋಣ। ಮೊದಲನೇದು ಬಂದು ನಿಮ್ಗೇನಾನ ಜ್ವರ ಇದ್ದರೆ ಈ ಕಷಾಯ ಕುಡಿಯೋದ್ರಿಂದ ಅದು ಕಮ್ಮಿ ಆಗುತ್ತೆ। ಹಾಗೆ ಎರಡನೇದು ಬಂದುಬಿಟ್ಟು ತುಂಬ ಜನಕ್ಕೆ ಕೋಲ್ಡ್ ಇರುತ್ತೆ, ಅಂದರೆ ನೆಗಡಿ ಇರುತ್ತೆ, ಇದರಿಂದ ಆ ಒಂದು ನೆಗಡಿ ಸಹ ನಮಗೆ ಕಮ್ಮಿ ಆಗುತ್ತೆ। ಹಾಗೆ ಕೆಮ್ಮೇನ ಇದ್ದರೆ ಅದು ಸಹ ಕಮ್ಮಿ ಆಗುತ್ತೆ। ನಾನು ಇಲ್ಲಿ ಉಪಯೋಗಿಸಿರುವಂತಹ ತುಳಸಿ ಎಲೆ, ಶುಂಠಿ ಮತ್ತು ಪೆಪ್ಪರ್, ಈ 3 ಅಷ್ಟೇ ತುಂಬ ಮೆಡಿಸಿನ್ಸ್ಗೆ ಯೂಸ್ ಮಾಡ್ತಾರೆ। ಇದರಿಂದ ತುಂಬಾ ಉಪಯೋಗಗಳಿದೆ। ನಾನಿಲ್ಲಿ ಹೇಳಿರುವಂತಹ ಜ್ವರ, ಕೆಮ್ಮು, ನೆಗಡಿ ಇವು 3 ಅಷ್ಟೇ ನಿಮಗೆ ವಾಸಿ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ। ಈ ವಿಡಿಯೋಯಿಂದ ನಿಮ್ಗೇನಾದರೂ ಹೆಲ್ಪ್ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ। ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ। ಇದೇ ರೀತಿಯಾದಂಥ ಒಳ್ಳೆ ಹೆಲ್ಪ್ಫುಲ್ ವೀಡಿಯೋಸ್ನ ನಾನು ನಿಮಗೆ ಮಾಡಿ ತೋರಿಸ್ತೀನಿ। ಥ್ಯಾಂಕ್ಸ್ ಫಾರ್ ವಾಚಿಂಗ್, ಕೀಪ್ ಸಪೋರ್ಟಿಂಗ್।